ಅಲ್ಲ ಅಂದರೆ ಈ ವೈರಾಣುಗಳು ಪ್ರತಿ ವರ್ಷ ಕೂಡ ಈ ಕೋವಿಡ್ ಕಾಲದ್ದು ಬಿಟ್ಟುಬಿಡಿ, ಕೋವಿಡ್ನ ಸಿಂಪ್ಟಮ್ ಆಗಿ ಬರುವಂಥದ್ದು ಒಂದು. ಅದಕ್ಕಿಂತ ಮೊದಲಿಂದಲೂ ಕೂಡ ಈ ಆಗಲೇ ನಾನು ಹೇಳಿದ್ದೆ 66,000ಕ್ಕೂ ಹೆಚ್ಚು ವೈರಾಣುಗಳನ್ನು ಐಡೆಂಟಿಫೈ ಮಾಡಿದ್ದೇ ಇದೆ ಅಂತ. ಅದು ಪ್ರತಿ ವರ್ಷ ಒಂದೇ ವೈರಾಣು ಮತ್ತೆ ಮತ್ತೆ ಬರೋದಲ್ಲ, ಎದ್ದು ಬರೋದಲ್ಲ. ಅದು ಬೇರೆ ಬೇರೆ ರೂಪದ ಬೇರೆ ಬೇರೆ ವೈರಾಣುಗಳು ಹೆಚ್ಚು ಆ್ಯಕ್ಟಿವ್ ಆಗಿ ಬರ್ತದೆ. ಹಾಗಾಗಿ ಪ್ರತಿ ವರ್ಷ ಅದರ ಲಕ್ಷಣಗಳು ಬೇರೆ ಬೇರೆ ಇರ್ತದೆ. ಅಂದರೆ ಒಂದೇ ಲಕ್ಷಣಗಳು ಅಂತ ಇರುವಂಥದ್ದಲ್ಲ. ಕಾಮನ್ ಆಗಿ ವೈರಾಣು ರೋಗ ಅಂತ ಹೇಳಿದರೆ ಸಾಮಾನ್ಯ ಶೀತ, ಜ್ವರ, ನೆಗಡಿ, ಚಳಿ ಬರುವಂಥದ್ದು ಇದೆಲ್ಲ ಇದ್ದೇ ಇರ್ತದೆ. ಆದರೆ ಒಂದರಿಂದ ಒಂದು ವೈರಾಣುವಿಗೆ ಈ ಲಕ್ಷಣಗಳು ಸ್ವಲ್ಪ ಭಿನ್ನತೆ ಇದ್ದೇ ಇರ್ತದೆ, ಒಂದೇ ರೀತಿಯಲ್ಲಿ ಇರೋದಿಲ್ಲ ಇದು. ಆದರೆ ಈಗ ಕಾಣ್ತಾ ಇರುವಂಥದ್ದು ಬಹಳ ಮೈಲ್ಡ್ ಇರೋದ್ರಿಂದಾಗಿ ಅದ್ರ ಬಗ್ಗೆ ಜನರು ಹೆಚ್ಚು ಹೆದರಬೇಕಾದ್ದಿಲ್ಲ. ಕಾಮನ್ ವೈರಲ್ ಫೀವರ್ ಇದೆ, ಪಾಸಿಟಿವ್ ಇದ್ದವರು ಏನು ಬೇಕೋ ಅದು ಮಾಡ್ಕೊಳ್ಳಿ. ನಾವು ಪಾಸಿಟಿವ್ ಇಲ್ಲದ ದೊಡ್ಡ ಜನಸಂಖ್ಯೆ ಇದೆ ಅಲ್ವಾ, ಅದ್ರ ಬಗ್ಗೆ ಹೇಳ್ತಾ ಇರೋದು. ಸೊ ಅವರೆಲ್ಲ ಮಾಡಬೇಕಾದ್ದೇನು ಅಂತ ಹೇಳಿದರೆ ಈ ಆಯುರ್ವೇದವನ್ನು ಆಶ್ರಯಿಸಿ ಅಂತ, ಆಯುರ್ವೇದವನ್ನು ಅವಲಂಬಿಸಿ. ಆಗ ಅದು ಮಲ್ಟಿಪಲ್ ಲೆವೆಲ್ನಲ್ಲಿ ವರ್ಕ್ ಆಗ್ತದೆ. ಉದಾಹರಣೆಗೆ ನೆಲನೆಲ್ಲಿ ಅದು ಅಥವಾ ಭದ್ರಮುಷ್ಟಿ, ಅದು ಹೆಪಟೈಟಿಸ್ ಬಿ ಇದ್ದರೂ ಒಂದು ಅದರಿಂದಾಗಿ ಜ್ವರ ಬಂದಿದ್ದರೂ ಕೆಲಸ ಮಾಡ್ತದೆ. ಡೆಂಗು ಫೀವರ್ ಬಂದು ಅದರಿಂದಾಗಿ ಜ್ವರ ಬಂದಿದ್ದರೂ ಕೆಲಸ ಮಾಡ್ತದೆ. ಚಿಕನ್ ಗುನ್ಯ ಬಂದು ಅದರಿಂದಾಗಿ ಚಳಿ ಜ್ವರ ಇದ್ದರೂ ಕೂಡ ಕೆಲಸ ಮಾಡ್ತದೆ. ಕಾಮನ್ ವೈರಲ್ ಫೀವರ್ ಇದ್ದರೂ ಕೆಲಸ ಮಾಡ್ತದೆ. ಹಾಗೆ ಅದನ್ನು ಬಳಕೆ ಮಾಡಿಕೊಂಡ್ರೆ ಯಾವುದೇ ರೀತಿ ನಷ್ಟ ಅಂತೂ ಆಗೋದಿಲ್ಲ. ಮಕ್ಕಳಿಗೆ ಬಹಳ ಕಡಿಮೆ ಪ್ರಮಾಣದಲ್ಲಿ ಅಂದರೆ ಒಂದು 2 ಚಮಚದಷ್ಟು, ಈಗ ದೊಡ್ಡವರು ಒಂದು 1/4 ಗ್ಲಾಸು ಕುಡಿಬೇಕು ಅಂತ ಆದರೆ ಮಕ್ಕಳು ಬರೀ ಒಂದು 2 ಚಮಚದಷ್ಟು ತಗೊಂಡ್ರೆ ಸಾಕಾಗ್ತದೆ. ಅದು ಒಂದು. ಇನ್ನೊಂದು, ಈ ಸೃಷ್ಟಿಯಲ್ಲಿರೋ ಒಂದು ವಿಶೇಷತೆ ಏನು ಅಂತ ಹೇಳಿದರೆ, ಮಕ್ಕಳಿಗೆ ಇಂಥ ಡಿಸೀಸ್ಗಳನ್ನು ಫೈಟ್ ಮಾಡಲಿಕ್ಕೆ ನ್ಯಾಚುರಲ್ ಇಮ್ಯುನಿಟಿ ಜಾಸ್ತಿ ಇರ್ತದೆ ಅಂತ. ಅದು ಹೇಗೆ ಅಂತ ಒಂದು ಆಯುರ್ವೇದದಲ್ಲಿ ಒಂದು ಕುತೂಹಲಕಾರಿಯಾದಂಥ ಒಂದು ಎಕ್ಸ್ಪ್ಲನೇಷನ್ ಇದೆ. ಒಂದು, ಮಕ್ಕಳಿಗೆ ಇಮ್ಯುನಿಟಿ ಅಂತ ಹೇಳುವಂಥದ್ದು ಹೈಯರ್ ಲೆವೆಲ್ನಲ್ಲಿ ಇರ್ತದೆ ಯಾವಾಗಲೂ, ಅದು ಒಂದು. ಎರಡನೇದು, ಈ ನಮ್ಮ ಒಬ್ಬರ ಜೀವಿತಾವಧಿಯನ್ನು 3 ಡಿವಿಷನ್ ಮಾಡಿದರೆ ಏಜ್ ಆದಾಗ, ವಯಸ್ಸಾದಾಗ ಬರುವ ಕಾಯಿಲೆಗಳು ವಾತ ರಿಲೇಟೆಡ್ ಜಾಸ್ತಿ ಇರ್ತದೆ. ಅಂದರೆ ನರ್ವಸ್ ಸಿಸ್ಟಮ್ ಮತ್ತು ಸ್ಕೆಲಿಟಲ್ ಸಿಸ್ಟಮ್ಗೆ, ಮೂಳೆಗೆ ಸಂಬಂಧಪಟ್ಟ ಕಾಯಿಲೆಗಳು ಜಾಸ್ತಿ ಇರೋದು ಏಜ್ ಆದ ಮೇಲೆ. ಹಾಗಾಗಿ ನೋಡಿ, ಪಾರ್ಕಿನ್ಸನ್ಸ್ ಡಿಸೀಸು ಅಥವಾ ಸ್ಟ್ರೋಕ್ ಆಗುವಂಥದ್ದು, ಮತ್ತು ಆಲ್ಝೈಮರ್ಸ್ ಡಿಸೀಸು, ಹೀಗೆ ನರ್ವಸ್ ಸಿಸ್ಟಮ್ಗೆ ಸಂಬಂಧಪಟ್ಟ ಬೇರೆ ಬೇರೆ ಕಾಯಿಲೆಗಳಿದೆ ಅಲ್ವಾ, ಅದೆಲ್ಲ ಬರೋದು ಯಾರಿಗೆ ಹೆಚ್ಚು ಬರೋದು? ವಯಸ್ಸಾದವರಿಗೆ. ಅದು ಯಾಕೆಂದರೆ ಅವ್ರಿಗೆ ಅಥವಾ ಜಾಯಿಂಟ್ ಪೇಯ್ನ್ಗಳು ಇದೆಲ್ಲ ವಯಸ್ಸಾದವರಿಗೆ ಹೆಚ್ಚು. ಮಿಡ್ಲ್ ಏಜಲ್ಲಿ ಪಿತ್ತ ರಿಲೇಟೆಡ್ ಕಾಯಿಲೆಗಳು ಜಾಸ್ತಿ. ಅಂದರೆ ಯಾವುದು ಎಸಿಡಿಟಿ ಅಥವಾ ಪೈಲ್ಸು, ಹೀಗೆ ಹೊಟ್ಟೆಗೆ ಸಂಬಂಧ, ನಮ್ಮ ಕರುಳಿಗೆ ಸಂಬಂಧಪಟ್ಟ ಬೇರೆ ಬೇರೆ ಕಾಯಿಲೆಗಳು, ಅಥವಾ ಬಾಯಿ ಹುಣ್ಣಿರ್ಬೋದು, ಹೊಟ್ಟೆ ನೋವು ಇರ್ಬೋದು, ಇದೆಲ್ಲ ಈ ಡೈಜೆಷನ್ಗೆ ಸಂಬಂಧಪಟ್ಟ ಕಾಯಿಲೆಗಳು. ಅಥವಾ ಪಿತ್ತ ಜಾಸ್ತಿಯಾಗಿ ಬರುವಂಥ ಕಾಯಿಲೆಗಳೆಲ್ಲ ಹೆಚ್ಚು ಬರೋದು ಯಾರಿಗೆ ಅಂತ ಹೇಳಿದರೆ ಮಿಡ್ಲ್ ಏಜಿನವರಿಗೆ. ಇನ್ನು ಚಿಕ್ಕ ಮಕ್ಕಳಿಗೆ ಕಫ ರಿಲೇಟೆಡ್ ಕಾಯಿಲೆಗಳು ಜಾಸ್ತಿ ಅಂತ. ಅಂದರೆ ಕಫದ ಡಾಮಿನೆನ್ಸ್ ಇರ್ತದೆ ಮಕ್ಕಳಲ್ಲಿ. ಆ ಕಫ ಹೆಚ್ಚಿರೋದ್ರಿಂದಾಗಿ ಶೀತ, ಕೆಮ್ಮು, ನೆಗಡಿ ಅಂತ ಹೇಳುವಂಥದ್ದು ಮಕ್ಕಳಿಗೆ ಕಾಮನ್ ಆಗಿರ್ತದೆ ನೋಡಿ, ಎಲ್ಲ ಬೇರೆ ಬೇರೆ. ಇದನ್ನು ಆಯುರ್ವೇದದಲ್ಲಿ 1000 ವರ್ಷಗಳ ಹಿಂದೆ ಹೇಳಿದರು. ಚಿಕ್ಕ ಮಕ್ಕಳಲ್ಲಿ ಸರ್ವೇ ಸಾಮಾನ್ಯ ಕಂಡು ಬರೋದು ಯಾವುದು ಅಂತ ಹೇಳಿದರೆ ಶೀತ, ಕೆಮ್ಮು, ನೆಗಡಿ ಇಂಥದ್ದೇ ಜಾಸ್ತಿ ಬರೋದು. ಚಿಕ್ಕ ಮಕ್ಕಳಿಗೆ ಪ್ಯಾರಲಿಸಿಸ್ ಅಟ್ಯಾಕ್ ಆಯಿತು ಕೇಳಿದ್ದೀರಾ ನೀವು? ಬಹಳ ಕಡಿಮೆ, ಆಗೋದೇ ಇಲ್ಲ ಅಂತಲ್ಲ, ಎಕ್ಸೆಪ್ಷನಲ್ಲಿ ಎಲ್ಲೋ ಆಗಿಬಿಡ್ತದೆ, ಆದರೆ ತುಂಬ ರೇರ್ ಅದು. ಕಫ ರಿಲೇಟೆಡ್ ಕಾಯಿಲೆ ಅವರಿಗೆ ಜಾಸ್ತಿ. ಚಿಕ್ಕ ಮಕ್ಕಳಿಗೆ ಪೈಲ್ಸ್ ಆಯಿತು, ಕಡಿಮೆ. ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಈ ಡೈಜೆಷನ್ ಸ್ವಲ್ಪ ಚಿಕ್ಕ ಪುಟ್ಟ ತೊಂದರೆಗಳು, ವಾಂತಿ, ಭೇದಿ ಇಂಥದ್ದೆಲ್ಲ ಸ್ವಲ್ಪ ಆಗ್ಬೋದು. ಆದರೆ ಕಫದ ಸಂಬಂಧಪಟ್ಟ ತೊಂದರೆಗಳು ಸಾಮಾನ್ಯ ಮಕ್ಕಳಿಗೆ ಜಾಸ್ತಿ. ಎಲರ್ಜಿ, ಶೀತ, ನೆಗಡಿ, ಕೆಮ್ಮು, ವೀಸಿಂಗ್ ಬರುವಂಥದ್ದು ಇದೆಲ್ಲ ಮಕ್ಕಳಲ್ಲಿ ಜಾಸ್ತಿ. ಎಷ್ಟೋ ಡಾಕ್ಟರ್ಸ್ ಹೇಳ್ತಾರೆ ನೋಡಿ, 12 ವರ್ಷ ಆಗಲಿ ಅವರಿಗೆ ಕಡಿಮೆ ಆಗಿಬಿಡ್ತದೆ, ಶೀತ, ಕೆಮ್ಮು, ಆಸ್ತಮ ಎಲ್ಲ ಇದ್ದರೆ ಕಡಿಮೆ ಆಗಿಬಿಡ್ತದೆ, ಎಷ್ಟೋ ಜನರಿಗೆ ಹಾಗೆ ಕಡಿಮೆ ಆಗ್ತದೆ ಅಂತ. ಹಾಗೆ ಕಡಿಮೆ ಆಗೋದಂದ್ರೆ ಏನು? ಅವರಲ್ಲಿರೋ ಕಫದ ಡಾಮಿನೆನ್ಸು ಅದು ಕಡಿಮೆ ಆಗ್ತದೆ ಅಂತ ಒಂದು ಏಜ್ ಕಳೆಯುವಾಗ. ಅದು ಕಡಿಮೆ ಆದಾಗ ಆ ಕಾಯಿಲೆ ಕಡಿಮೆ ಆಗಲೂಬಹುದು, ಹಾಗೆ ಸಹಜವಾಗಿ ಕಡಿಮೆ ಆಗ್ಬೋದು ಅಂತ. ಹಾಗಾಗಿ ಈ ಕಫದ ಡಾಮಿನೆನ್ಸ್ ಮಕ್ಕಳಲ್ಲಿ ಇರೋದ್ರಿಂದಾಗಿ ಕಫ ರಿಲೇಟೆಡ್ ಕಾಯಿಲೆಗಳನ್ನು ಫೇಸ್ ಮಾಡಿ ಮಾಡಿ ಅವರಿಗೆ ಅಭ್ಯಾಸ ಆಗಿರ್ತದೆ. ಅವರು ಅದರ ಈ ವಿರುದ್ಧ ಫೈಟ್ ಮಾಡಿ ಅವರು ಸ್ಟ್ರಾಂಗರ್ ಇರ್ತಾರೆ. ಅವರು ಅದಕ್ಕೆ ಗೊತ್ತಿದೆ ಅವರಿಗೆ ಹೇಗೆ ಫೈಟ್ ಮಾಡಬೇಕು ಅಂತ. ಈಗ ಭಾರತದಲ್ಲಿ ಸುಮಾರು 40 ಕೋಟಿ ಮಕ್ಕಳಿದಾರಲ್ವಾ, ಅವರು ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ನೋಡಿ. ಅವರು ಊಹಾಪೋಹಗಳು ಅದು ಇದು ಬರ್ತದೆ, ಅಲ್ಲಿ ಮಕ್ಕಳಿಗೆ ಬರ್ತದೆ ವೇವು ಅಥವಾ ಇನ್ನೊಂದೇನೋ ಆಗ್ತದೆ ಅಂತ. ಏನು ಆಗೋದಿಲ್ಲ ಅಲ್ವಾ? ಯಾಕಾಗೋದಿಲ್ಲ ಅಂತೇಳಿದ್ರೆ ಅವರಿಗೆ ಅದನ್ನು ಫೈಟ್ ಮಾಡ್ಲಿಕ್ಕೆ ಗೊತ್ತಿದೆ, ಅವರ ಬಾಡಿಗೆ ಸಹಜವಾಗಿ ಫೈಟ್ ಮಾಡ್ಲಿಕ್ಕೆ ಗೊತ್ತಿದೆ. ಈ ಕಳೆದ ಒಂದು 2 ವರ್ಷಗಳಲ್ಲಿ ಈ ಬೇರೆ ಬೇರೆ ಕಾಯಿಲೆಗಳೆಲ್ಲ ಇದ್ದಾಗಲೂ ಕೂಡ ಮಕ್ಕಳು ಎಷ್ಟು ಜನರಿಗೆ ತೊಂದರೆ ಆಗಿದೆ. ಹಾಗಾಗಿ ನಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕಾದ್ದೇನು ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಸಹಜವಾಗಿ ಇಂಥದ್ದನ್ನು ಫೈಟ್ ಮಾಡಲಿಕ್ಕೆ ಈ ಕಾಮನ್ ವೈರಲ್ ಫೀವರ್ಗಳನ್ನು ಇದನ್ನು ಹೊಡೆದೋಡಿಸ್ಲಿಕ್ಕೆ ಅವರ ಶಕ್ತಿ ತುಂಬ ಸ್ಟ್ರಾಂಗ್ ಇರುತ್ತೆ. ನೀವು ಮೆಡಿಸಿನ್ ಏನು ಕೊಡದೇ ಇದ್ದರೂ ಕೂಡ ವಿನ್ ಆಗ್ತಾರೆ ಅವರು. ಆಗ ನೀವು ಸ್ವಲ್ಪ ಸಪೋರ್ಟಿವ್ ಆಗಿ ಮನೆಯಲ್ಲಿ ಅವರಿಗೆ ಹೆಚ್ಚು ಕಹಿ ಇರೋದನ್ನೆಲ್ಲ ಕಷಾಯ ಎಲ್ಲ ಕೊಡಲಿಕ್ಕೆ ಹೋಗಬೇಡಿ. ಅದರ ಬದಲು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುವಂಥದ್ದನ್ನು, ಯಾವುದೋ ಗ್ರೀನ್ ಟೀ ಟೈಪ್ ಮಾಡಿ ಅದು ಟೇಸ್ಟ್ ಸ್ವಲ್ಪ ಚೆನ್ನಾಗಿದ್ದರೆ, ಶುಂಠಿ, ಹಿಪ್ಪಲಿ ಅಥವಾ ಪೆಪ್ಪರ್ ಏನೋ ಹಾಕಿ, ಸ್ವಲ್ಪ ತುಳಸಿ ಎಲೆ ಎಲ್ಲ ಹಾಕಿ ಮಾಡಿರುವಂಥ ಗ್ರೀನ್ ಟೀ ಏನಿದೆ ಅದನ್ನು ಸ್ವಲ್ಪ ಸ್ವಲ್ಪ ಕೊಡಿ.
ಅದನ್ನು ತುಂಬ ಖುಷಿಯಲ್ಲಿ ಮಕ್ಕಳು ತಗೊಳ್ತಾರೆ. ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ಟರೆ ಸಾಕು, ಒಂದು 3-4 ಚಮಚದಷ್ಟು ಕೊಟ್ಟರು ಸಾಕು. ಕಷಾಯ ಅಂತಾದರೆ ಒಂದು 2 ಚಮಚ ಎಲ್ಲ ಕೊಟ್ಟರೆ ಧಾರಾಳ ಸಾಕು. ನ್ಯೂಸ್ ಫಸ್ಟ್ ಪ್ರತಿಕ್ಷಣ ನಿಮ್ಮೊಂದಿಗೆ.